ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನಿವತ್ತು ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನಿಲ್ಲಿ ಬಿಸಿಬೇಳೆ ಭಾತನ್ನು ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಹಾಗೆ ಬೇಗನೆ ಆಗುತ್ತೆ. ನಾನಿವತ್ತು ರಾತ್ರಿ ಮಾಡಿರೋ ಅನ್ನ ಇರುತ್ತೆ ಅಲ್ವಾ, ಉಳಿದಿರುತ್ತೆ ಅಲ್ವಾ, ಆ ಅನ್ನನ ಯೂಸ್ ಮಾಡಿ ನಾನಿವತ್ತು ಬಿಸಿಬೇಳೆ ಭಾತನ್ನು ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಡೈರೆಕ್ಟ್ ಅಕ್ಕಿಯಿಂದನೇ ಮಾಡ್ತೀವಿ ಅಂತಂದರೆ, ನೀವು ಈಗ ನಾನೇನು ತರಕಾರಿ ಹಾಕ್ಕೊಂಡೆ ಅಲ್ವಾ, ಅದ್ರ ಜೊತೆ ನೀವು ಬೇಕಾದರೆ ಹಾಕಿ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಚಿಕ್ಕದೊಂದು ಕ್ಯಾರೆಟು, ಹಾಗೆ ಆಲೂಗಡ್ಡೆ, ಒಂದು ಸ್ವಲ್ಪ ಬೀನ್ಸ್ ಹಾಕಿದ್ದೀನಿ, ಮತ್ತು ಇಲ್ಲಿ ಒಂದು ಕಪ್ಪಷ್ಟು ನಾನಿಲ್ಲಿ ತೊಗರಿಬೇಳೆನ ಹಾಕಿದ್ದೀನಿ, ಮತ್ತು ಒಂದು ಅರ್ಧ ಕಪ್ಪಷ್ಟು ನಾನಿಲ್ಲಿ ಬಟಾಣಿ ಕಾಳನ್ನು ಹಾಕಿದ್ದೀನಿ. ಬಟಾಣಿಯನ್ನು ನೆನೆಸಿ ಹಾಕಿದ್ದೀನಿ. ಇವಾಗ ನಾನಿಲ್ಲಿ ಒಂದು ಸ್ಪೂನ್ ಅಷ್ಟನಲ್ಲಿ ಎಣ್ಣೆನ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಒಂದು ಆಯಿಲ್ ಹಾಕೋದ್ರಿಂದ ಬೇಗನೆ ಬೇಯುತ್ತೆ, ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಉಪ್ಪು ಇಷ್ಟು ಹಾಕಿ ಒಂದು 3 ವಿಸಿಲಷ್ಟು ನಾನಿಲ್ಲಿ ಬರೆಸ್ಕೊಳ್ತೀನಿ. 3 ವಿಸಿಲ್ ಬಂದರೆ ಸಾಕು, ತುಂಬ ಚೆನ್ನಾಗಾಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಯಾವಾಗಲೂ ಅಷ್ಟೆ, ನಾನು ಡೈರೆಕ್ಟಾಗಿ ಅಕ್ಕಿ ಹಾಕಿ ಮಾಡೋದಿಲ್ಲ. ಅನ್ನ ಏನಾದರೂ ಉಳಿದಿರುತ್ತೆ ಅಲ್ವಾ, ಈಗೇನಾರ ನಾವು ಮನೆಯಲ್ಲಿ ಪೂಜೆ ಮಾಡಿದಾಗ, ಹಾಗೆ ಯಾರಾದರೂ ಗೆಸ್ಟ್ ಬಂದಾಗ ಜಾಸ್ತಿ ಮಾಡಿರ್ತೀವಿ ಅನ್ನ, ಆವಾಗ ಉಳಿದಿರುತ್ತೆ ಅಲ್ವಾ, ಅಂಥ ಟೈಮ್ಗಳಲ್ಲಿ ನಾನು ಬಿಸಿಬೇಳೆಭಾತನ್ನು ಮಾಡ್ತೀನಿ. ನೋಡಿ, ಈಗ ಅದು ಕೂಡ ನಾನೇನು ತರಕಾರಿ ಹಾಕ್ಕೊಂಡಿದ್ದಲ್ವಾ, ಅದು ಕೂಡ ಬೆಂದಿದೆ. ಅದು ಸ್ವಲ್ಪ ವಿಸಿಲೆಲ್ಲ ತಣ್ಣಗಾಗಲಿ, ಅಷ್ಟರಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಒಂದು 3 ಸ್ಪೂನ್ ಅಷ್ಟರಲ್ಲಿ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಈಗಿದಕ್ಕೆ ಸಾಸಿವೆ ಮತ್ತು ಜೀರಿಗೆನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಸ್ವಲ್ಪ ಚಟಪಟ ಅಂತ ಸಿಡಿದ ಮೇಲೆ ಇಲ್ಲಿ ನಾನಿಲ್ಲಿ ಕರಿಬೇವನ್ನು ಹಾಕ್ತಾ ಇದ್ದೀನಿ. ಕರಿಬೇವು ಹಾಕಿದ ನಂತರ ನಾನಿಲ್ಲಿ ಒಂದು ಈರುಳ್ಳಿನ ಹಾಕ್ತಾ ಇದ್ದೀನಿ. ಒಂದು ಚಿಕ್ಕದೊಂದು ಈರುಳ್ಳಿ ಹಾಕಿದರೆ ಸಾಕಾಗುತ್ತೆ, ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ತರಕಾರಿ ಎಲ್ಲ ಹಾಕಿರ್ತೀವಲ್ವ, ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಇದ್ರ ಜೊತೆಗೆ ನಾನಿಲ್ಲಿ 2 ಒಣಮೆಣಸಿನ್ಕಾಯಿಯನ್ನು ಹಾಕ್ತಾ ಇದ್ದೀನಿ. ಇದು ಬಂದು ಟೇಸ್ಟಿಗೋಸ್ಕರ. ನಾವು ಈರುಳ್ಳಿ ಮತ್ತು ಒಣಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಾದ್ಮೇಲೆ ಕ್ಯಾಪ್ಸಿಕಮನ್ನು ಹಾಕ್ತಾ ಇದ್ದೀನಿ. ಕ್ಯಾಪ್ಸಿಕಮ್ಮು ಅಷ್ಟೇ, ಒಂದು ಅರ್ಧ ಅಷ್ಟು ಹಾಕಿದ್ದೀನಿ ಕ್ಯಾಪ್ಸಿಕಮ್ಮು. ನಾನಿಲ್ಲಿ ಕ್ಯಾಪ್ಸಿಕಮನ್ನು ನಾನಿಲ್ಲಿ ಎಣ್ಣೆಲೆ ಒಗ್ಗರಣೆನೆ ಹಾಕ್ಕೊಂಡಿನಿ, ತರಕಾರಿ ಜೊತೆ ಹಾಕ್ಕೊಂಡಿಲ್ಲ. ಈಗ ಇದ್ರ ಜೊತೆಗೆ ಕ್ಯಾಪ್ಸಿಕಮ್ ಇಲ್ಲ ಅಂದರೆ ಬೇಕಾದರೆ ಒಂದು 2 ಹಸಿಮೆಣಸಿನ್ಕಾಯಿಯನ್ನು ಹಾಕ್ಬೋದು, ಖಾರ ಇರಲ್ಲಲ್ವ, ಆ ಹಸಿಮೆಣಸಿನ್ಕಾಯಿಯನ್ನು ಹಾಕ್ಬೋದು. ಇದ್ರ ಜೊತೆಯಲ್ಲಿ ಒಂದೇ ಒಂದು ಟೊಮೊಟೊ ಹಣ್ಣನ್ನು ಹಾಕಿದ್ದೀನಿ. ಜಾಸ್ತಿ ಟೊಮೊಟೊ ಹಣ್ಣನ್ನು ಹಾಕಿಲ್ಲ, ಒಂದೇ ಒಂದು ಹಾಕಿದ್ದೀನಿ, ದೊಡ್ಡದೊಂದು ಒಂದು ಟೊಮೊಟೊ ಹಾಕಿದ್ದೀನಿ. ಈಗ ಇದ್ರ ಜೊತೆಗೆ ನಾನು ಟೊಮೊಟೊ ಹಾಕಿದ ನಂತರ ಇಲ್ಲಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಟೊಮೊಟೊ ಬೇಗ ಕೂಡ ಬೇಯುತ್ತೆ. ನೋಡಿ, ಟೊಮೊಟೊ ಬೆಂದಾದಮೇಲೆ ನಾನಿಲ್ಲಿ ಸ್ವಲ್ಪ ಹುಣಸೆ ರಸನ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ತುಂಬ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಕುದಿಸಿದ್ರೆ ಸಾಕು. ಮತ್ತು ಹುಣಸೆ ಹಣ್ಣು ಹಾಕಿದ್ಮೇಲೆ ನಾವು ತುಂಬ ಹೊತ್ತು ಕುದಿಸ್ಬಾರ್ದು, ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿದ್ಮೇಲೆ ನಾನಿಲ್ಲಿ ಇದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿನ ಹಾಕ್ತಾ ಇದ್ದೀನಿ. ಖಾರದ ಪುಡಿ 1 ಸ್ಪೂನಷ್ಟು ಖಾರದ ಪುಡಿನ ಹಾಕ್ತಾ ಇದ್ದೀನಿ. ಇದು ಬಂದು ಬಿಸಿಬೇಳೆಭಾತ್ ಪುಡಿ, ಬಿಸಿಬೇಳೆಭಾತ್ ಪುಡಿನ 1-2 ಸ್ಪೂನಷ್ಟು ಬಿಸಿಬೇಳೆಭಾತ್ ಪುಡಿನ ಹಾಕ್ತಾ ಇದ್ದೀನಿ. ಇಲ್ಲಿ ಒಂದು ಮತ್ತೆ ನಾನು ಪುಡಿಯೆಲ್ಲ ಹಾಕಿದ ನಂತರ ಇದನ್ನು ಕೂಡ ನಾನು ಜಾಸ್ತಿ ಫ್ರೈ ಮಾಡ್ತಾ ಇಲ್ಲ. ಇದಾದಮೇಲೆ 1 ಕಪ್ಪಷ್ಟು ನಾನು ಇಲ್ಲಿ ನೀರನ್ನು ಹಾಕ್ತಾ ಇದ್ದೀನಿ. 1 ಚಿಕ್ಕ ಕಪ್ಪಲ್ಲಿ ನೀರನ್ನು ಹಾಕ್ತಾ ಇದ್ದೀನಿ. ನೀರು ಹಾಕಿ ಜಸ್ಟ್ ಈ ಥರ ಒಂದು ಸ್ವಲ್ಪ ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ, ತುಂಬ ಕುದಿಸೋ ಅವಶ್ಯಕತೆ ಇಲ್ಲ. ನೀವು ನೋಡ್ತಿರ್ಬೋದು ಸ್ವಲ್ಪ ಕುದಿ ಬರ್ತಾ ಇದೆ ಅಲ್ವಾ. ಈಗಿದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲನ ಹಾಕ್ತಾ ಇದ್ದೀನಿ ಟೇಸ್ಟಿಗೋಸ್ಕರ. ನಾವು ಬೆಲ್ಲ ಹಾಕೋದ್ರಿಂದ ಒಂದು ಎಕ್ಸ್ಟ್ರಾ ಟೇಸ್ಟನ್ನು ಕೊಡುತ್ತೆ, ಹಾಗಾಗಿ ಇಲ್ಲಿ ಸ್ವಲ್ಪ ಬೆಲ್ಲನ ಹಾಕಿದ್ದೀನಿ. ನೋಡಿ, ಅಷ್ಟು ಈಗ ನಾವು ಗ್ರೇವಿ ಕೂಡ ರೆಡಿಯಾಗಿದೆ, ನಾವು ಏನು ಫ್ರೈ ಮಾಡ್ಕೊಂಡಿದ್ದು ರೆಡಿಯಾಗಿದೆ. ಇವಾಗ ಕೂಡ ತರಕಾರಿನೂ ಕೂಡ ನೋಡಿ, ನೀವು ವಿಸಿಲೆಲ್ಲ ತಣ್ಣಗಾಗಿದೆ, ಇವಾಗ ತರಕಾರಿ ಕೂಡ ಬೆಂದಿದೆ.
ಈಗ ಇದ್ರ ಜೊತೆಗೆ ಸೇರಿಸ್ಕೊಂಡು ನಾವೇನು ಒಗ್ಗರಣೆ ಹಾಕ್ಕೊಂಡಿದ್ವಲ್ವ ಅದ್ರ ಜೊತೆಗೆ ಇದನ್ನು ನಾವೇನು ತರಕಾರಿ ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ವಲ್ವ ಇದನ್ನು ಈಗ ಇದ್ರ ಜೊತೆಗೆ ನಾನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ ಇವಾಗ ನಾನು ಇಲ್ಲಿ ತರಕಾರಿನೂ ಕೂಡ ಬೆಂದಿದೆ, ಹಾಗೆ ನಾವು ಏನು ಒಗ್ಗರಣೆ ಹಾಕ್ಕೊಂಡಿದ್ವಲ್ವ ಅದು ಕೂಡ ಆಗಿದೆ. ಈ ಎರಡೂ ಕೂಡ ನಾನು ಇಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಅಷ್ಟೇ, ತುಂಬ ಕುದಿಸೋ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಕುದಿ ಬರ್ತಾ ಇದೆ ಅಂದಾಗಲೇ ನಾನು ಇಲ್ಲಿ ಅನ್ನನ ಸೇರಿಸ್ತೀನಿ. ನೋಡ್ಬೋದು ಇವಾಗ ಒಂದು ಚೂರು ಕುದಿ ಬರ್ತಾ ಇದೆ. ಮತ್ತು ಇದ್ರ ಜೊತೆಗೆ ನಾನು ಇಲ್ಲಿ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ತೆಳು ಇರಬೇಕು. ಇದು ತೆಳು ಇದ್ದಷ್ಟು ತಣ್ಣಗಾದಮೇಲೆ ತುಂಬ ಚೆನ್ನಾಗಿ ಸ್ವಲ್ಪ ಗಟ್ಟಿ ಥರ ಬರುತ್ತೆ. ಹಾಗಾಗಿ ನಾನು ಇಲ್ಲಿ ನೀರನ್ನು ಸ್ವಲ್ಪ ತೆಳುನೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಕುದಿ ಸಣ್ಣಗೆ ಕುದಿ ಬರ್ತಾ ಇದೆ, ನಿಮಗೆ ಗೊತ್ತಾಗ್ತಿದೆ ಅನ್ಕೊತೀನಿ. ಈಗ ಇದ್ರ ಜೊತೆಗೆ ನಾನು ಇಲ್ಲಿ ರಾತ್ರಿ ಮಾಡಿದ್ದು ಅನ್ನ ಉಳಿದಿತ್ತಲ್ವ, ಈಗ ಅನ್ನನ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಅನ್ನ ಇಲ್ಲ ಅಂತಂದವರು, ನಾನು ಹೇಳಿದೆ ಅಲ್ವಾ, ನೀವು ತರಕಾರಿ ಬೇಳೆ ಎಲ್ಲ ಬೇಯಿಸ್ಕೋಬೇಕಾದ್ರೆ ಜೊತೆಗೇ ಅಕ್ಕಿ ಹಾಕಿಬಿಟ್ರೆ, ನಿಮ್ಗೆ ಎಷ್ಟು ಬೇಕಷ್ಟು ಅಕ್ಕಿನ ಹಾಕಿಬಿಟ್ರೆ ಅದು ಕೂಡ ಜೊತೆಗೆ ಆಗಿಬಿಡುತ್ತೆ. ನಾನು ಇಲ್ಲಿ ಅನ್ನ ಉಳಿದಿತ್ತಲ್ವ, ಹಾಗಾಗಿ ಅನ್ನನ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಅನ್ನ ಹಾಕಿ ಮಾಡೋದ್ರಿಂದ, ತುಂಬ ಚೆನ್ನಾಗಾಗುತ್ತೆ. ಈಗ ಅನ್ನ ಈ ಥರ ಅನ್ನ ಮಿಕ್ಕಿದಾಗ ನೀವು ವಾಂಗಿಬಾತ್ ಮಾಡ್ಬೋದು, ಇಲ್ಲ ಪುಳಿಯೋಗರೆ ಮಾಡ್ಬೋದು, ಇಲ್ಲ ಚಿತ್ರಾನ್ನ ಮಾಡ್ಬೋದು, ಇಲ್ಲ ಈ ಥರ ಬಿಸಿಬೇಳೆಭಾತನ್ನು ಮಾಡ್ಬೋದು. ತುಂಬ ಚೆನ್ನಾಗಾಗುತ್ತೆ, ಮತ್ತು ಜಾಸ್ತಿ ಜನ ಇರುವಾಗ ಈ ಥರ ಬಿಸಿಬೇಳೆಭಾತನ್ನು ಮಾಡ್ಬೋದು. ನಾವು ಪುಡಿ ಹಾಗೆ ಹುಣಸೆ ರಸ ಎಲ್ಲ ಹಾಕಿದ್ದೀವಲ್ವ, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ, ಘಮ ಬರ್ತಾ ಇದೆ. ನೋಡಿ ಇವಾಗ ಕುದೀತಾ ಇದೆ, ನಾನು ಇದ್ರ ಜೊತೆಗೆ ಕುದಿ ಬರ್ತಾ ಇದೆ ನಿಮಗೆ ಕಾಣ್ತಾ ಇದೆ ಅನ್ಕೊತೀನಿ. ಈಗ ಇದ್ರ ಜೊತೆಗೆ ಸ್ವಲ್ಪ ತುಪ್ಪನ ಹಾಕ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಕೂಡ ಒಂದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ನೀವು ಇದ್ರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ನೀವು ನೋಡ್ಬೋದು. ನೀವು ನಾನು ಇನ್ನೂ ಸ್ವಲ್ಪ ನೀರು ಹಾಕಿ ಇಲ್ಲಿ ತೆಳು ಮಾಡ್ಕೊಂಡಿದ್ದೀನಿ. ನಾನು ಆವಾಗಲೇ ಹೇಳಿದ ಹಾಗೆ ಬಿಸಿಬೇಳೆಭಾತು ತೆಳು ಇರಬೇಕು, ಸ್ವಲ್ಪ ನೀರು ಇರಬೇಕು, ತಣ್ಣಗಾದಮೇಲೆ ಗಟ್ಟಿ ಆಗುತ್ತೆ. ಅದು ಅನ್ನ ಎಲ್ಲ ಇರುತ್ತೆ ಅಲ್ವಾ, ಅದು ಸ್ವಲ್ಪ ಹಳ್ಕೊಳ್ಳುತ್ತೆ, ಆವಾಗ ನಮಗೆ ಗಟ್ಟಿ ಬರುತ್ತೆ. ನೋಡಿ ಇವಾಗ ನಾನಿಲ್ಲಿ ಅಲ್ಲಿ ಮುಚ್ಚಳನ ಮುಚ್ಚಿ ಒಂದು 5 ನಿಮಿಷ ಬಿಟ್ಬಿಡ್ತೀನಿ. ನೋಡಿ ಇಷ್ಟಾದರೆ ನಮ್ಮ ಬಿಸಿಬೇಳೆಭಾತ್ ರೆಡಿ ಆಯಿತು, ನಿಮಗೆ ಕಾಣ್ತಾ ಇದೆ ಅನ್ಕೊತೀನಿ. ಎಷ್ಟು ಚೆನ್ನಾಗಿ ಹಾಕಿದೆ ಅಲ್ಲ, ಇದ್ರ ಜೊತೆಗೆ ನಾವು ಖಾರ ಬುಗ್ಗಿ ಅಂತ ಹೇಳ್ತೀವಿ ಅಲ್ವಾ, ಅದನ್ನು ಹಾಕ್ಕೊಂಡು ತಿನ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ ಆಗಿರುತ್ತೆ. ಇವಾಗ ನಾನಿಲ್ಲಿ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನನ್ನ ತಮ್ಮಗೆ ಹಾಕ್ಕೊಡ್ತಾ ಇದ್ದೀನಿ ಇಲ್ಲಿ. ನೋಡಿ ಇಷ್ಟಾದರೆ ಬಿಸಿಬೇಳೆಭಾತ್ ರೆಡಿ ಆಯಿತು. ನಾನಿಲ್ಲಿ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ, ನಾನು ವೀಣಕ್ಕ ಅಂತ ಹೇಳ್ತೀನಿ ಅವಳ, ನನ್ನ ಫ್ರೆಂಡು, ಅವ್ರ ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ, ಅಲ್ಲಿಗೆ ರೆಡಿ ಆಗಿದ್ದೀನಿ ಹೋಗೋದಕ್ಕೆ. ನಾನೇನು ಇಲ್ಲಿ ಟಿಫನ್ ಮಾಡಿಲ್ಲ, ಯಾಕಂದರೆ ನನಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂದರೆ ತುಂಬ ಇಷ್ಟ, ಹಾಗಾಗಿ ನಾನು ಇಲ್ಲಿ ಟಿಫನ್ ಮಾಡಿಲ್ಲ, ಹಾಗೆ ಹೋಗ್ತಾ ಇದ್ದೀನಿ. ಮತ್ತು ಇಲ್ಲಿ ಕಾಯಿಗಳೆಲ್ಲ ಇದ್ದು ಹಾಗೆ ಬಂದಿದ್ನಲ್ವ, ಅದು ಏನು ಕೊಬ್ಬರಿ ಕೆಟ್ಟೋಗಿರುತ್ತೆ ಅಲ್ವಾ, ಅದನ್ನೆಲ್ಲ ಅವರು ಅಲ್ಲಿ ಊರಲ್ಲಿ ನಮ್ಮಪ್ಪ ಎಣ್ಣೆ ತೆಗಿತಾರೆ, ಅದು ಒಣಕೊಬ್ಬರಿಯಿಂದ ಅಂದರೆ ಕೆಟ್ಟೋಗಿರೋ ಕೊಬ್ಬರಿಯಿಂದ. ಹಾಗಾಗಿ ಊರಿಗೆ ತೊಗೊಂಡೋಗುವಂತೆ ಚೆನ್ನಾಗಿಲ್ಲ ಅಂತಂದವು, ಕೆಟ್ಟೋಗಿರೋ ಕೊಬ್ಬರಿ ಅಂತವೆಲ್ಲ ನೋಡಿ ಈ ಥರ ಎಲ್ಲ ತೊಗೊಂಡೋಗುವಂತೆ ಒಡಿ ಅಂತಂದ್ಬಿಟ್ಟು ಸುಲಿಸ್ತಾ ಇದ್ದೀನಿ. ಯಾಕಂದರೆ ಈಗ ಶ್ರಾವಣ ಮಾಸದಲ್ಲಿ ದೇವಸ್ಥಾನಗಳಿಗೆ ಸೋಮವಾರ ಗುರುವಾರ ಈ ಥರ ಅಮಾವಾಸ್ಯೆಗಳಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ ಅಲ್ವಾ, ಅದು ಕೆಟ್ಟೋಗ್ಬಿಟ್ಟಿದ್ದು, ಮತ್ತು ಚೆನ್ನಾಗಿದ್ದವೆಲ್ಲ ಒಂದು ಸೈಡಿಗೆ ಇಟ್ಟು ಚೆನ್ನಾಗಿಲ್ಲದವನ್ನೆಲ್ಲ ತೊಗೋತೋ, ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತ ಅವರಾದರೂ ಅದರಿಂದ ಎಣ್ಣೆ ತೆಗಿತಾರೆ ಅಲ್ವಾ. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾನೆ. ಮುನ್ನಿ ನೋಡ್ತಾ ಇರ್ಬೋದು, ಅವರು ಅಮ್ಮಗೆ ಹುಷಾರಿಲ್ಲ, ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಮುನ್ನಿನ ನಮ್ಮನೆಯಲ್ಲೇ ಇದ್ದಾಳೆ, ಏನು ಗೊತ್ತಾ, ಅವಳಾಗ ಅವಳು ಬಂದು ನಮ್ಮ ಹತ್ರ ಬಂದಾಗ ಮಾತ್ರ ನಾವು ಪ್ರೀತಿ ತೋರಿಸ್ಬೇಕು, ನಾವಾಗೆ ನಾವೇ ಮುಟ್ಟಿದ್ರೆ ಗುರ್ರನ್ನು ಬಿಡ್ತಾಳೆ, ಹಾಗಾಗಿ ಅವಳನ್ನು ಮುಟ್ಟೋಕ್ಕೆ ಹೋಗೋದಿಲ್ಲ. ಅವಳೇ ಅವಾಗ ಹತ್ರ ಬರ್ತಾಳೆ, ಅವಾಗಷ್ಟೇ ನಾವು ಅವಳನ್ನು ಮುಟ್ತೀವಿ ಅಷ್ಟೇ, ಇಲ್ಲಾಂದರೆ ಗುರ್ರನ್ನು ಬಿಡ್ತಾಳೆ. ಮತ್ತು ನನ್ನ ತಮ್ಮನ ಇಲ್ಲೇ ಕೂತಿದ್ದ ಅಲ್ವಾ, ಅದಕ್ಕೆ ಅವನ ಜೊತೆನೇ ಕುತ್ಕೊಂಡಿದ್ದಾಳೆ, ಯಾಕಂದರೆ ಅವ ಗೇಟೇ ನೋಡ್ತಿದ್ದಾಳೆ, ಬರ್ತಾರೆ ಬರ್ತಾರೆ ನಮ್ಮಮ್ಮರು ಅಂತ ಅಂದ್ಬಿಟ್ಟು. ಅವ್ರ ಅಮ್ಮ ಊರಿಗೆ ಹೋಗಿದ್ದಾರೆ, ಏಮ್ಮ ಆಂಟಿ ಅವ್ರ ಅಮ್ಮಗೆ ಆರಾಮಿಲ್ಲ, ಹಾಗಾಗಿ ಊರಿಗೆ ಹೋಗಿದ್ದಾರೆ. ನೋಡಿ ಕಾಯೆಲ್ಲ ಎಷ್ಟು ಕೆಟ್ಟೋಗಿದೆ ಅಂತಂದ್ಬಿಟ್ಟು, ಯಾಕಂದರೆ ಎಳೆಕಾಯಿಯನ್ನು ಕೊಟ್ಟಿರ್ತಾರೆ ಅಲ್ವಾ ದೇವಸ್ಥಾನಗಳಲ್ಲಿ, ಅದು ಕೆಟ್ಟೋಗ್ಬಿಟ್ಟಿದೆ. ಮತ್ತು ಊರಿಂದ ಬಂದಾಗೆಲ್ಲ ಊರಿಂದ ಒಂದೊಂದು 4 4 ತೊಗೊಂಬರ್ತಾರೆ ಕಾಯಿನ, ಕಾಯಿ ಒಣಕೊಬ್ಬರಿ
ಈ ಥರ ಎಲ್ಲ ಊರಿಂದ ತೊಗೊಂಬರ್ತಾರೆ, ಅವೇ ಸಾಕಾಗಿರುತ್ತೆ. ಅದರಲ್ಲಿ ದೇವಸ್ಥಾನಗಳಿಗೆ ಹೋದಾಗೆಲ್ಲ ತೊಗೊಂಬರ್ತಾರೆ ನಮ್ಮನೆಯವರು. ನೀವು ನೋಡ್ಬೋದು ಎಷ್ಟು ಇದೆಲ್ಲ ಕಾಯನ್ನು ಈಗ ಪುಡಿ ಮಾಡಬೇಕು. ಇಲ್ಲ ಬಿಸಿಲು ಬಿಸಿಲು ಕೂಡ ಇವಾಗ ಜಾಸ್ತಿ ಇಲ್ಲ, ಯಾಕಂದರೆ ಮಳೆ ಬರ್ತಾ ಇದೆ ಅಲ್ವಾ, ಹಾಗಾಗಿ ಬಿಸಿಲು ಕೂಡ ಇಲ್ಲ. ಹಾಗಾಗಿ ತುಂಬ ಕೆಟ್ಟೋಗ್ಬಿಟ್ಟಿದೆ. ಇವಾಗ ನಾನು ಇದನ್ನೆಲ್ಲ ಸ್ವಲ್ಪ ತುರಿದ್ಬಿಟ್ಟು ಫ್ರಿಜ್ಜಿಗೆ ಇಟ್ಬಿಡ್ತೀನಿ, ಇಲ್ಲಾಂದರೆ ಪುಡಿ ಮಾಡಿ ಫ್ರಿಜ್ಜಿಗೆ ಇಟ್ಬಿಡ್ತೀನಿ. ನೋಡಿ ಇವಾಗ ನಾನಿಲ್ಲಿ ರೆಡಿಯಾಗಿದ್ದೀನಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗೋದಕ್ಕೆ. ನನಗಂತೂ ತುಂಬ ಇಷ್ಟ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತಂದರೆ. ನಾನಂತೂ ಯಾರೇ ಕರೀಲಿ ಮಿಸ್ ಮಾಡೋದಿಲ್ಲ, ಹೋಗ್ತೀನಿ. ಅದೇನೋ ಏನೋ ಗೊತ್ತಿಲ್ಲ, ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂದರೆ ನನಗಂತೂ ತುಂಬ ಇಷ್ಟ, ಏನೋ ಒಂಥರ ಭಕ್ತಿ. ನೀವು ನೋಡ್ಬೋದು ಇಲ್ಲಿ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ಯಾಕಂದರೆ ತುಂಬ ಜನ ಇದ್ದರು, ಆಗಲೇ ಪೂಜೆ ಬೆಳಗ್ಗೆನೆ ಮುಗಿಸಿದ್ರು. ನೋಡಿ ರಂಗೋಲಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ, ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತಾರೆ ಆ ವೀಣಕ್ಕ. ಹಾಗೆ ಪೂಜೆನೂ ಕೂಡ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ, ನೀವು ನೋಡ್ಬೋದು. ಹಾಗೆ ಸ್ವಲ್ಪ ನಾನು ವೀಡಿಯೋ ಮಾಡ್ಕೊಂಡು ಬಂದೀನಿ ಅಷ್ಟೇ, ಜಾಸ್ತಿ ಏನು ವೀಡಿಯೋ ಮಾಡಿಲ್ಲ, ಯಾಕಂದರೆ ತುಂಬ ಜನ ಇದ್ದರು, ಎಲ್ಲರೂ ಬರ್ತಾ ಇದ್ದರು ಪೂಜೆಗೆ. ಹಾಗಾಗಿ ಸ್ವಲ್ಪ ಅಷ್ಟೇ ನಾನು ವೀಡಿಯೋ ಮಾಡ್ಕೊಂಡು ಬಂದೀನಿ, ನಿಮಗೂ ಕೂಡ ತೋರಿಸೋಣ ಅಂತಂದ್ಬಿಟ್ಟು. ಇವರು ಪ್ರತಿ ವರ್ಷವೂ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾರೆ. ನನಗೂ ಕೂಡ ಮಾಡಿಸ್ಬೇಕನ್ನೋ ಆಸೆ ಇದೆ, ನೋಡೋಣ ಅದು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಇವಾಗ ಪೂಜೆ ಮುಗಿಸ್ಕೊಂಡು ಅಲ್ಲೇ ಊಟ ಮುಗಿಸ್ಕೊಂಡು ಬಂದೆ. ಮತ್ತು ಇನ್ನೊಂದು ಹಳಸ್ನಣ್ಣು ಇತ್ತು, ಎರಡು ಹಳಸ್ನಣ್ಣನ್ನು ತೊಗೊಂಡು ಬಂದಿದ್ದ ಊರಿಂದ. ಇವಾಗ ಮೊನ್ನೆ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದು ಕಟ್ ಮಾಡಿದ್ದ, ಮತ್ತು ಇನ್ನೊಂದಿತ್ತಲ್ವ, ಅವನು ನಾಳೆ ಊರಿಗೆ ಹೋದರೆ ಮತ್ತೆ ನೈಟ್ ಹೋಗ್ತೀನಿ ಅಂತ ಇದ್ದಾನೆ. ಏನಾದರೂ ಊರಿಗೆ ಹೋದರೆ ಮತ್ತೆ ಅಲ್ಲೇ ಅದು ಫುಲ್ ಹಣ್ಣಾಗ್ಬಿಟ್ಟಿತ್ತು, ಹಾಗಾಗಿ ಕಟ್ ಮಾಡ್ತಾ ಇದ್ದಾನೆ. ಫುಲ್ ಹಣ್ಣಾಗಿತ್ತಲ್ವ, ಮತ್ತೆ ಹಂಗೆ ಇಟ್ಬಿಟ್ರೆ ಮತ್ತೆ ಕೆಟ್ಟೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಅಡುಗೆ ಮಾಡಿರಲಿಲ್ಲ, ನಾನೆಲ್ಲ ಸಾರಿಗೆ ರೆಡಿ ಮಾಡಿಟ್ಟೋಗಿದ್ದೆ, ಬಂದು ಬೇಯಿಸ್ಬಿಟ್ಟು ಒಗ್ಗರಣೆ ಹಾಕಿದ್ರಾಗುತ್ತೆ ಅಂತ ಅಂದ್ಬಿಟ್ಟು. ನೋಡಿ ಇಷ್ಟು ಕಾಯಿ ಸಿಕ್ಕಿದೆ, ಇವಾಗ ಬಿಸಿಲಿದ್ರೆ ಒಣಗಿಸ್ಬೇಕು. ಒಣಗಿಸಿ ಮಿಕ್ಸಿನಲ್ಲಿ ಪುಡಿ ಮಾಡಿ ಇಟ್ಬಿಡ್ತೀನಿ. ಚಟ್ನಿ ಪುಡಿ ಮಾಡೋದಕ್ಕೆ ಬರುತ್ತೆ, ಕೊಬ್ಬರಿ ಪುಡಿ ಮಾಡೋದಕ್ಕೆ ಏನಾದರೂ ಮಾಡೋಕ್ಕೆ ಬರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಊರಿಗೆ ಕಳಿಸಿ. ನಾನು ಸ್ವಲ್ಪ ನಾನು ಕೆಟ್ಟೋಗಿರುತ್ತೆ ಅಲ್ವಾ ಕೊಬ್ಬರಿ, ಅದನ್ನೆಲ್ಲ ಊರಿಗೆ ತೊಗೊಂಡೋಗ್ತೇನೆ, ಮತ್ತು ಚೆನ್ನಾಗಿರೋದನ್ನ ನಾನು ಇಟ್ಕೊಂಡಿದ್ದೀನಿ. ಅದರಿಂದ ಕೊಬ್ಬರಿ ಎಣ್ಣೆ ತೆಗಿತಾರೆ, ತುಂಬ ಚೆನ್ನಾಗಿರುತ್ತೆ ಕೊಬ್ಬರಿ ಎಣ್ಣೆ. ನಾನು ಊರಿಗೆ ಹೋದಾಗ ನಾನು ತೋರಿಸ್ತೀನಿ ಯಾವಾಗಾದರೂ ಅವರು ತೆಗಿಬೇಕಾದ್ರೆ. ಇವಾಗ ನಾನಿಲ್ಲಿ ಸಾರಿಗೆ ಬೇಳೆ ಸಾರಿಗೆ ರೆಡಿ ಮಾಡಿಟ್ಟೋಗಿದ್ದೆ. ಬೇಳೆ ಸಾ ಮೂಲಂಗಿ ಮತ್ತು ಬೇಳೆ ಸಾರನ್ನು ಮಾಡ್ತಾ ಇದ್ದೀನಿ ಇವತ್ತು, ಮೂಲಂಗಿ ಹಾಕಿ ಬೇಳೆ ಸಾರನ್ನು ಮಾಡ್ತಾ ಇದ್ದೀನಿ, ಎಲ್ಲ ರೆಡಿ ಮಾಡಿಟ್ಟೋಗಿದ್ದೆ. ಇವಾಗ ನಾನಿಲ್ಲಿ ಅಂದರೆ ಆಗಿದೆ, ಆವಾಗಲೇ ಸಿಂಪಲ್ಲಾಗಿ ಆಗುತ್ತೆ, ತುಂಬ ಬೇಗನೆ ಆಗುತ್ತೆ. ಹಾಗಾಗಿ ಎಲ್ಲ ರೆಡಿ ಮಾಡಿಟ್ಟೋಗಿದ್ದೆ, ಬಂದು ಮಾಡಿದ್ರಾಯ್ತು ಅಂತ ಅಂದ್ಬಿಟ್ಟು. ಮತ್ತು ಇನ್ನು ಹೋಳಿಗೆ, ನಿನ್ನೆ ಹೋಳಿಗೆ ಮಾಡಿದ್ದೆ, ಅವೇ ಇದಾವೆ ಹೋಳಿಗೆನೂ ಕೂಡ. ಮನೇಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ, ನೋಡ್ಬೋದು. ಬೇಯಿಸಿಟ್ಟೋಗ್ಬಿಟ್ರೆ ಈಸಿಯಾಗಿ ಒಗ್ಗರಣೆ ಹಾಕಿ ಒಂದು ಕಡೆಗೆ ರೈಸ್ಗೆ ಇಟ್ಬಿಟ್ರೆ ಆಗಿಬಿಡುತ್ತೆ. ನಾನು ನಿಮ್ಗೆ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಯಾವ ಥರ ಸಾರು ಮಾಡೋದಂತಂದ್ಬಿಟ್ಟು. ಏನಿಲ್ಲ, ಜಸ್ಟ್ ಬೇಳೆ ಮತ್ತು ಟೊಮೊಟೊ, ಸ್ವಲ್ಪ ಅರಿಶಿನ ಪುಡಿ, ಜೀರಿಗೆ ಇಷ್ಟು ಹಾಕಿ ನೀರು ಹಾಕಿ ಬೇಯಿಸ್ಬೇ, ಒಂದು 3 ವಿಷಯಷ್ಟು ಬೇಯಿಸ್ಕೊಳ್ಬೇಕು. ಆಮೇಲೆ ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ ಎಣ್ಣೆ ಕರಿಬೇವು, ಇಷ್ಟು ಒಗ್ಗರಣೆ ಹಾಕೋದು ಗೊತ್ತಿರುತ್ತೆ ಅಲ್ವಾ. ಆಮೇಲೆ ಸ್ವಲ್ಪ ಒಗ್ಗರಣೆಗೇ ಮೂಲಂಗಿ ಹಾಕ್ಕೊಂಡು ಖಾರದ ಪುಡಿ ಹಾಕಿ ನಾವೇನು ಬೇಳೆ ಬೇಯಿಸ್ಕೊಂಡಿರ್ತೀವಲ್ವ ಅದನ್ನು ಹಾಕ್ಬಿಟ್ಟು ಹಾಕಿ ನಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕಿ ಹುಣಸೆ ರಸ ಹಾಕ್ಬಿಟ್ರೆ ಬೇಳೆ ಸಾರು ರೆಡಿ ಆಯಿತು. ಸಿಂಪಲ್ಲಾಗಿ ಬೇಳೆ ಸಾರು ನೋಡ್ಬೋದು ಇಲ್ಲಿ, ಹಾ ಮಾಡ್ತಾ ಇದ್ದೀನಿ ಇವಾಗ, ತುಂಬ ಚೆನ್ನಾಗಾಗುತ್ತೆ. ಅಂದರೆ ಎಲ್ಲ ಒಂದೇ ಸಲ ನಾನು ಇಲ್ಲಿ ಕುಕ್ಕರ್ಗೆ ಹಾಕೋದಿಲ್ಲ, ಖಾರದ ಪುಡಿ ಸಾಂಬಾರ್ ಪುಡಿ ಏನು ಕೂಡ ಹಾಕೋದಿಲ್ಲ. ಜಸ್ಟ್ ನಾನು ಬೇಳೆ ಮತ್ತು ಟೊಮೊಟೊನ ಬೇಯಿಸ್ಕೊಳ್ತೀನಿ, ಬೇಯಿಸ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್, ಮತ್ತು ಇದು ಸ್ಯಾರಿ ನೀವು ನೋಡ್ತಾ ಇದ್ದೀರಾ, ಇದು ಬಂದು ಇಳಕಲ್ ಸ್ಯಾರಿ. ನಮ್ಮನೆಯವರು ಇಳಕಲ್ ಹೋಗಿದ್ದರು, ಅಲ್ಲಿಂದ ತೊಗೊಂಡು ಬಂದಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಕಂಫರ್ಟಬಲ್ ಆಗಿದೆ ಸ್ಯಾರಿ. ಇಳಕಲ್ ಹೋಗಿದ್ದರು, ಅಲ್ಲಿಂದ 3 ತೊಗೊಂಡು ಬಂದಿದ್ದರು ಸ್ಯಾರಿನ. ನಾನಾಗಲೇ ವೇರ್ ಮಾಡಿದ್ದೀನಿ, ನೀವು ನೋಡಿರ್ತೀರಾ ಅಂದ್ಕೊತೀನಿ. ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಗ್ಗೆ ಹಾಕ್ಕೊಂಡಿದ್ದೆ ನೋಡಿ, ಅದು ಕೂಡ ಇಳಕಲ್ ಸ್ಯಾರಿ, ಅದು ಪ್ಯೂರ್ ಇಳಕಲ್ ಕಾಟನ್. ಇದು ಕೂಡ ಇಳಕಲ್ ಕಾಟನ್ನೇ, ಅದು ಇಳಕಲ್ ಸ್ಯಾರಿ, ಇದು ಇಳಕಲ್ ಕಾಟನ್. ಇನ್ನೊಂದಿದೆ, ಅದು ಕೂಡ ನಾನು ಜಾಸ್ತಿ
ಜಾಸ್ತಿ ವೇರ್ ಮಾಡಿಲ್ಲ, ತೋರಿಸ್ತೀನಿ ಅದನ್ನು ಕೂಡ. ಇವಾಗ ಅಲ್ಲಿ ಸಾರಿಗೆ ರೆಡಿ ಮಾಡಿ ಬಂದೆ, ಸಾರಾಗಿದೆ. ಇವಾಗ ನಾನಿಲ್ಲಿ ರಾಖಿ ಕಟ್ಟೋಣ, ನೈಟ್ ಊರಿಗೆ ಹೋಗ್ತೀನಿ ಅಂತಂದಲ್ವ, ಹಾಗೆ ಸ್ಯಾರಿ ಹಾಕ್ಕೊಂಡಿದ್ದೆ ಅಲ್ವಾ, ರಾಖಿ ಕಟ್ಟೋಣ ಅಂತಂದ್ಬಿಟ್ಟು ಇಲ್ಲಿ ರಾಖಿನ ಕಟ್ತಾ ಇದ್ದೀನಿ. ಪ್ರತಿ ವರ್ಷನೂ ರಾಖಿಗೆ ಕಟ್ಟೋದಕ್ಕೆ ಜೊತೆಗಿರ್ತಾನೆ, ಹಾಗಾಗಿ ರಾಖಿ ಕಟ್ತಾ ಇದ್ದೀನಿ. ಇಲ್ಲಾಂದರೆ ನಾನು ಊರಿಗೆ ಹೋಗ್ತಾ ಇದ್ದೆ ಅಲ್ವಾ ದಸರಾ ಹಬ್ಬದಲ್ಲಿ, ಅಲ್ಲಿ ಅಮ್ಮ ಅಮ್ಮ ಅಮ್ಮನ ಮನೆಯಲ್ಲಿ ಹಿರಿಯರ ಪೂಜೆ ಮಾಡ್ತಾರೆ, ಆವಾಗ ದಸರಾಕ್ಕೆ ಹೋಗ್ತಾ ಇದ್ದೆ ಅಲ್ವಾ, ಅಲ್ಲಿ ಕಡ್ತಾ ಇದ್ದೆ. ಇವಾಗ ಒಂದು 2-3 ವರ್ಷದಿಂದ ಬಾಗ್ನನ ತೊಗೊಂಡು ಬರ್ತಾನೆ ಅಲ್ವಾ ವರಮಹಾಲಕ್ಷ್ಮಿಗೆ, ಹಾಗಾಗಿ ಇಲ್ಲೇ ಆವಾಗ ರಾಖಿ ಹಬ್ಬಕ್ಕೆ ಇಲ್ಲೇ ಇರ್ತಾನೆ ಅಲ್ವಾ, ಹಾಗಾಗಿ ರಾಖಿನ ಕಟ್ತೀನಿ ಇಲ್ಲೇ. ಹಾಗೆ ರಾಖಿ ಕಟ್ಟಿ ಆದಮೇಲೆ ಒಂದು ಫೋಟೋ ತಕ್ಕೊಳ್ಳೋಣ ಅಂತ ಬಾ ಅಂತಂದ್ಬಿಟ್ಟು ಫೋಟೋನ ತೆಕ್ಕೊಂಡು, ಒಂದು ಮೆಮೊರಿ ಅಲ್ವಾ ಇದು. ನೋಡಿ ಸಾರು ಕೂಡ ರೆಡಿಯಾಗಿದೆ. ಇವಾಗ ನಾನಿಲ್ಲಿ ಅನ್ನಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಅಕ್ಕಿನ ನೆನೆಸಿಟ್ಟಿದ್ದೆ, ಅಕ್ಕಿನ ಒಂದು ಐದು ನಿಮಿಷ 10 ನಿಮಿಷ ನೆನೆಸಿಟ್ಟರೆ ಅನ್ನ ತುಂಬ ಚೆನ್ನಾಗಾಗುತ್ತೆ, ಹಾಗೆ ಬೇಗನೂ ಕೂಡ ಆಗುತ್ತೆ. ಹಾಗಾಗಿ ನೋಡಿ ಒಂದು ಕಡೆ ಸಾರಾಗಿದೆ, ಒಂದು ಕಡೆ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ, ಎಷ್ಟು ಬೇಗ ಆಗುತ್ತೆ ಅಲ್ವಾ. ನೋಡಿ ಇನ್ನು ಹೋಳಿಗೆ ಕೂಡ ಉಳಿದಿದೆ, ನಿನ್ನೆ ಮಾಡಿದ್ದು. ನಿನ್ನೆನೂ ಕೂಡ ಯಾರೂ ತಿನ್ನಲಿಲ್ಲ, ಯಾಕಂದರೆ ಹಳಸ್ನಣ್ಣು ಎಲ್ಲ ಇತ್ತಲ್ವ, ನಿನ್ನೆನೂ ಕೂಡ ಯಾರೂ ತಿನ್ನಲಿಲ್ಲ. ಹಾಗೆ ಇನ್ನೊಂದು 3-4 ಹೋಳಿಗೆ ಇದ್ದು ಇವಾಗ ಅದೇ ಆಗುತ್ತೆ. ಇನ್ನು ನಾನು ಅಲ್ಲೇ ಊಟ ಮಾಡ್ಕೊಂಡು ಬಂದೆ ಅಲ್ವಾ, ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗಿದ್ದೆ ಅಲ್ವಾ, ಅಲ್ಲೇ ಊಟ ಮಾಡ್ಕೊಂಡ್ಬಂದೆ. ಇನ್ನೇನು ನನ್ನ ತಮ್ಮ ಮತ್ತು ನಮ್ಮ ಮನೆಯವರು ಇಬ್ಬರೇ ಅಲ್ವಾ. ನೋಡಿ ಇಷ್ಟಾದರೆ ನನ್ನ ಮಧ್ಯಾಹ್ನದ್ದು ಅಡುಗೆ ರೆಡಿ ಆಯಿತು. ಇವಾಗ ಸಾರು ಕುದೀತಾ ಇತ್ತಲ್ವ, ಇಲ್ಲಿ ಹುಣಸೆ ರಸನ ಹಾಕ್ತಾಯಿದ್ದೀನಿ. ಹುಣಸೆ ರಸ ಹಾಕಿದ್ಮೇಲೆ ತುಂಬ ಹೊತ್ತು ಕುದಿಸ್ಬಾರ್ದು. ಮತ್ತು ಹುಣಸೆ ರಸ ಹಾಕಿದ್ಮೇಲೆ ಒಂದು ಸ್ವಲ್ಪ ಕುದಿಸ್ತೀನಿ ಅಷ್ಟೇ, ನಾನು ತುಂಬ ಹೊತ್ತು ಕುದಿಸೋದಿಲ್ಲ. ತುಂಬ ಹೊತ್ತು ಕುದಿಸ್ಬಿಟ್ರೆ ಏನಾಗ್ಬಿಡುತ್ತೆ, ಸ್ವಲ್ಪ ಏನು ಹೇಳ್ತಾರೆ ಅದು ಒಂಥರ ಕಹಿ ಕಹಿ ಈ ಥರ ಬಂದುಬಿಡುತ್ತೆ ಹುಣಸೆ ರಸ ಹಾಕಿ ತುಂಬ ಹೊತ್ತು ಕುದಿಸಿದ್ಮೇಲೆ. ಹಾಗಾಗಿ ಒಂದು ಕುದಿ ಬಂದರೆ ಸಾಕು. ನೋಡಿ ಸಾರು ಕೂಡ ರೆಡಿಯಾಗಿದೆ, ಇವಾಗ ಅನ್ನನೂ ಕೂಡ ರೆಡಿ ಆಗ್ತಾಯಿದೆ. ಹಲಸ್ನಣ್ಣಂತೂ ತುಂಬ ಹಲಸ್ನಣ್ಣಿದೆ, ನೀವು ನೋಡ್ತಿರ್ಬೋದು ಎಷ್ಟೊಂದು ಹಲಸ್ನಣ್ಣಿದೆ ಅಂತ. ನನಗಾಗಲೇ ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ, ಈಗ ಮೂರು ನಾಲ್ಕು ದಿನ ಹಿಂದೂ ಕೆಲಸ ಕೆಲಸ ಕೆಲಸ, ಫ್ರೀ ರೆಸ್ಟ್ ಅನ್ನೋದೇ ಇಲ್ಲ. ಮೊನ್ನೆ ಬುಧವಾರದಿಂದನೂ ರೆಸ್ಟ್ ಅನ್ನೋದಿಲ್ಲ, ಕ್ಲೀನಿಂಗು, ಪೂಜೆ, ಬಜಾರಕ್ಕೆ ಹೋಗಿ ಬರೋದು, ಮತ್ತು ವರಮಹಾಲಕ್ಷ್ಮಿ ಹಬ್ಬ, ಮತ್ತು ನಾಗರ ಪಂಚಮಿ, ಇಷ್ಟು ಬ್ಯುಸಿ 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 ಆಗಿಬಿಟ್ಟಿದ್ದೆ ನೋಡ್ಬೋದು, ತುಂಬ ಟೈರ್ಡ್ ಆಗಿಬಿಟ್ಟಿದೆ. ಹಾಗೆ ನಾನಿಲ್ಲಿ ಪೂಜೆ ಮಾಡಿದ್ದೆಲ್ಲ ಪಾತ್ರೆ ಸಾಮಾನುಗಳಿತ್ತಲ್ವ, ದೇವ್ರ ಮನೆ ಸಾಮಾನುಗಳು ಅಂದರೆ ನಾವು ಕಳಸಕ್ಕೆ ರೆಡಿ ಮಾಡಿದ್ದವು, ಮತ್ತು ದೀಪಗಳೆಲ್ಲ ಇತ್ತಲ್ವ, ನಾನು ಅದೇ ಪ್ರೊಸೀಜರನ್ನು ಫಾಲೋ ಮಾಡ್ತಾಯಿದ್ದೀನಿ ನೋಡ್ಬೋದು. ತುಂಬ ಚೆನ್ನಾಗಿ ಕ್ಲೀನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಬೇಗನೆ ಕ್ಲೀನಾಗುತ್ತೆ, ಹಾಗಾಗಿ ಮತ್ತು ಜಾಸ್ತಿ ಇದ್ವಲ್ವ. ಹಾಗೆ ಏನೇ ನಾವು ತೊಳೆದು ಇವಾಗ ತೊಳೆದು ಎತ್ತಿಟ್ಬಿಟ್ರೆ ಮತ್ತು ಇನ್ಯಾವ ತುಂಬ ದಿನ ಆದಮೇಲೆ ತೆಗಿತೀವಿ ಅಲ್ವಾ, ಹಾಗಾಗಿ ನಾನು ಈ ಸಲ ಸ್ವಲ್ಪ ಕಪ್ಪಾಗಿ ಬಿಡ್ತವೆ, ನಾವು ತೆಗಿಬೇಕಾದ್ರೆ ಕಪ್ಪಿರ್ತವೆ ಅಲ್ವಾ, ಹಾಗಾಗಿ ನಾನು ಈ ಸಲ ಈ ಥರ ಪ್ಲ್ಯಾನ್ ಮಾಡಿ ನೋಡೋಣ. ಈ ಸಲ ಈ ಥರ ಕುದಿಸಿ ತೊಳೆದ್ಬಿಟ್ಟು ಒಂದು ಒಣಬಟ್ಟೆನಲ್ಲಿ ಒರೆಸಿ ಡ್ರೈ ಮಾಡಿ ಒಂದು ಬಟ್ಟೆಲಿ ಸುತ್ತಿ ಎತ್ತಿಡ್ತೀನಿ. ನೆಕ್ಸ್ಟ್ ತೆಗಿಬೇಕಾದ್ರೆ ನೋಡೋಣ, ಕಲೆ ಆಗಿರ್ತಾವೋ ಏನು ನೋಡೋಣ ಅಂತಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ ನೋಡೋಣ. ನಾನು ನಿಮಗೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಯಾವ ಥರ ಇದ್ದು ಅಂತಂದ್ಬಿಟ್ಟು. ಸೇಮ್ ಹೊಸದ್ರಲ್ಲಿ ನಾವು ಹೊಸದ್ರಲ್ಲಿ ಯಾವ ಥರ ಹೊಸದ್ ನಾವು ತರಬೇಕಾದ್ರೆ ಹೊಸದು ಹೆಂಗಿರುತ್ತೋ ಆ ಥರ ಇರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಯಾಕಂದರೆ ಜಾಸ್ತಿ ಇರುವಾಗ ಈ ಥರ ಮಾಡಿದ್ರೆ ನಮಗೂ ಈಸಿ ಅನಿಸುತ್ತೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ 2 ಬೆಳ್ಳಿದು ದೀಪ ಇತ್ತು, ಅದನ್ನು ಕೂಡ ಹಾಕಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತೀನಿ, ನೋಡೋಣ ಅದು ಕೂಡ ಯಾವ ಥರ ಆಗುತ್ತೆ ಅಂತಂದ್ಬಿಟ್ಟು.
ನೋಡಿದ್ರ ಇವತ್ತಿನ ವ್ಲಾಗ್ ಇದಾಗಿತ್ತು. ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಪೋರ್ಟ್ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ತುಂಬ ದಿನ ಆಗಿತ್ತು ವೀಡಿಯೋ ಮಾಡಿ, ಹಾಗೆ ವೀಡಿಯೋ ಹಾಕಿ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ, ಹಾಗಾಗಿ ಇವತ್ತಿಂದ ಹಾಕ್ತಾ ಇದ್ದೀನಿ. ಬೈ ಬೈ ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್. ನಮಸ್ಕಾರ.